ನಮಸ್ಕಾರ ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತ ವಿಶೇಷವಾಗಿ ಈಗ ರಾಜ್ಯದಿಂದ ಒಂದು ವಿಧಾನ ಪರಿಷತ್ ಚುನಾವಣೆ ರಂಗೇರಿದೆ ಇಂಥ ಸಂದರ್ಭದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಿಯಾಗಿರ್ತಕ್ಕಂಥ ಜಿಲ್ಲೆ ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆಯನ್ನು ಸಹ ಸಾಕಷ್ಟು ಒಂದು ಕಾಂಗ್ರೆಸ್ ಒಂದು ಪಕ್ಷದಿಂದ ಇಲ್ಲಿರ್ತಕ್ಕಂಥ ಏನು ಸ್ಥಳೀಯ ಅಭ್ಯರ್ಥಿಯಾಗಿರ್ತಕ್ಕಂಥ ಚಂದ್ರಾ ಜಟ್ಟಿಹೊಳಿ ಅವರು ಸಾಕಷ್ಟು ಬಿರುಸಿನ ಪ್ರಚಾರ ನಡೆಸಿದ್ದಾರೆ ಇಂಥ ಸಂದರ್ಭದಲ್ಲಿ ಅವರಿಗೆ ಸಾಕ್ಷಿರ್ತಕ್ಕಂಥದ್ದು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಗ ಇವತ್ತಾನೇ ಕಿತ್ತೂರಿಗೂ ಸಹ ಬಂದಿದ್ದಾರೆ ಈ ಬಗ್ಗೆ ಸಾಕಷ್ಟು ಚಂದ್ರಾ ಜಟ್ಟಿಹೊಳಿ ಅವರು ನಮಗೆ ಸಿಕ್ಕಿದ್ದಾರೆ ಮೊನ್ನೆ ಅವರ ಹತ್ರ ಅಭಿಪ್ರಾಯ ಸರ್ ನಮಸ್ಕಾರ ಸರ್ ಹೇಳಿ ಸರ್ ಈಗ ಸಾಕಷ್ಟು ಈಗ ಚುನಾವಣೆ ನಡೀತಾ ಇದೆ ಯಾವ ರೀತಿ ನಿಮ್ದು ಚುನಾವಣೆ ಬರ್ತದೆ ರಾಜ್ಯದಲ್ಲಿ ಸಾರ್ವತ್ರಿಕ ಚುನಾವಣೆಗೆ ಇದು ದಿಕ್ಸೂಚಿ ಆಗಿದೆ ಜಿಲ್ಲಾದ್ಯಂತ ಕಾಂಗ್ರೆಸ್ ಪ್ರಭಾವ ಹೆಚ್ಚಿಗೆ ಆಗಿದೆ ಅದರ ಮೇಲೆ ಒಂದು ನಮ್ಮ ಗಮನ ಇರುತ್ತೆ ಒಂದು ಕಡೆ ಬಿಜೆಪಿ ಒಂದು ಕಡೆ ಪಕ್ಷೇತರವಾಗಿ ಲಖನ್ ಜಾರಕಿಹೊಳಿ ಅವರು ಅಂತ ಸುದ್ದಿ ಬರ್ತಾ ಇದೆ ಎಲ್ಲೊಂದು ಕಡೆ ಬಿಜೆಪಿ ಈಗ ಆಲ್ರೆಡಿ ಗೆದ್ದಾಗಿದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾವ್ರೆ ಎಲ್ಲೊಂದು ಕಡೆ ಲಖನ್ ಜಾರಕಿಹೊಳಿ ಕಾಂಗ್ರೆಸ್ನ ಮತಗಳನ್ನ ಇದು ಮಾಡ್ಕೊತಾವ್ರೆ ಅಂತಕ್ಕಂಥ ಸುದ್ದಿ ಇದೆ ನೋಡಿ ಚುನಾವಣೆ ಅಂದ ತಕ್ಷಣ ಒಬ್ಬರದ್ದು ಇಬ್ಬರದ್ದು ಹೆಸರುಗಳು ತಪ್ಪಾಗುತ್ತೆ ಹತ್ತು ಜನ ಕ್ಯಾಂಡಿಡೇಟ್ ಇದ್ದರು ಹತ್ತು ಜನ ಪ್ರಬಲ ಆಕಾಂಕ್ಷಿಗಳಿದ್ದಾಗ ಅವ್ರು ಕ್ಯಾಂಡಿಡೇಟ್ ಇರ್ತಾರೆ ಹತ್ತು ಜನ ಇರಲಿ ಐದು ಜನ ಇರಲಿ ಮೂರು ಜನ ಇರಲಿ ಎಲ್ಲರೂ ಪ್ರಬಲ ಆಕಾಂಕ್ಷಿಗಳಿರ್ತಾರೆ ಎಲ್ಲರೂ ಗೆಲ್ಲಕ ನಿಂತಿರ್ತಾರೆ ಸೋಲಕ್ಕೆ ಯಾರು ನಿಂತಿರೋದಿಲ್ಲ ಚುನಾವಣೆ ಆದಮೇಲೆ ಎಲ್ಲರೂ ಗೆಲ್ಲಕ ನಿಂತಿರ್ತಾರೆ ತಮ್ಮದೇ ಆದಂಥ ಪಕ್ಷದ ಸ್ಟ್ರೆಂತ್ ಇರ್ತೈತಿ ಜಿಲ್ಲಾ ನಾಯಕರ ಪ್ರಭಾವ ಇರ್ತೈತಿ ತಂತ್ರ ಕಾರ್ಯಕರ್ತರು ಚುನಾವಣೆ ಅಂತಂದ್ರೆ ಎಲ್ಲರೂ ಗೆಲ್ಲಕ ನಿಂತಾರೆ ನಾನು ಕೆಪಿಪಿಸಿ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು ತಮ್ಮ ಸಹೋದರಿಯವರು ಆಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಾಕಷ್ಟು ತಳಮಟ್ಟದ ಇಲ್ಲಿ ಒಂದು ನೆಟ್ವರ್ಕ್ ಇದೆ ಅವರ ಅನುಭವ ಯಾವ ರೀತಿ ನಿಮ್ಮ ಗೆಲುವಿಗೆ ಸಹಕಾರಿಯಾಗಿದೆ ಕಿತ್ತೂರು ತಾಲೂಕು ವಿಶೇಷವಾಗಿ ಕಿತ್ತೂರು ತಾಲೂಕು ನನಗೆ ಮಸ್ತಾ ಇಲ್ಲ ಚಿಕ್ಕಂದಿನಿಂದ ನಮ್ಮ ಅಪ್ಪನ ಟೈಮ್ನಾಗಿ ಕಿತ್ತೂರಿಗೆ ನಮಗೆ ಸಂಬಂಧ ಇಲ್ಲ ಎಂ ಕೆ ಬಳಿ ಶುಗರ್ ಫ್ಯಾಕ್ಟ್ರಿ ಹಿಡ್ಕೊಂಡು ನಮ್ಮ ದೊಡ್ಡಪ್ಪ ಎಂ ಕೆ ಬಳಿ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷ ಆಗಿನ ಟೈಮ್ನಾಗಿಂದ 1984ನೇ ಜನನ 1990ರಾಗ 6 ವರ್ಷದಾಗ ನಾ ಇನ್ನೂ ಭಾಳ ಸಣ್ಣವಿದ್ದೀನಿ ಆವಾಗಿನ ಎಲೆಕ್ಷನ್ ಟೈಮ್ನಾಗೂ ನಮ್ಮ ಕಿತ್ತೂರು ನಮಗೂ
ನಮಗೆ ಅವರಿಗೆ ಬಿಡಲಾರದಂಥ ಸಂಬಂಧಗಳದ ಸಂಬಂಧ ಕೈ ಹಿಡಿತೈತಿ. ಬೈಲಹೊಂಗಲ್, ಕಿತ್ತೂರು, ಸವದತ್ತಿ, ರಾಮದುರ್, ಖಾನಾಪುರ್, ಬೆಳಗಾವ್ ಆರು ತಾಲೂಕಿನಾಗ ನನ್ನ ಸಂಬಂಧಗಳು ಎಲ್ಲ ಕೈ ಹಿಡಿದ ಅತ್ಯಧಿಕ ಮತಗಳನ್ನು ನಮ್ಗೆ ಈ ತಾಲೂಕಿನಾಗ ನನಗೆ ಕೊಡ್ತಾರೋ ಕಾಂಗ್ರೆಸ್ ಪಕ್ಷ ಕೊಡ್ತಾರ ವಿಶ್ವಾಸ. ಈಗ ತಾವು ಒಂದು ಪದವಿ ಪೂರ್ವ ಶಿಕ್ಷಣವನ್ನು ಮೈಸೂರಲ್ಲಿ ಪೂರೈಸ್ತೀರಾ, ಮತ್ತು ಇಂಜಿನಿಯರಿಂಗ್ ಮರೈನ್ ಪದವಿನ ಚೆನ್ನೈಲಿ ಪೂರೈಸ್ತೀರಾ, ಆನಂತರ ತಾವು ಸಾಕಷ್ಟು ಸೇವೆ ಸಲ್ಲಿಸಿದ್ದೀರಾ, ಇನ್ನೊಂದು ಕಡೆ ಕಾಂಗ್ರೆಸ್ ಯುವ ನಾಯಕತ್ವಕ್ಕೆ ಮಣೆ ಆಗ್ತಾ ಇದೆ ಅನ್ನುತ್ತಾ ಇದೆ. ನೋಡಿ, ನನಗೀಗ 37 ವರ್ಷ. ಎಲ್ಲ ರೀತಿಯಿಂದ ನಾನು ದೇಶ ವಿದೇಶ ಸುತ್ತ ವಿವಿಧ ನಾಯಕರ ಕೈಯಾಗಿ ಕೆಲಸ ಮಾಡಿ ಎಲ್ಲ ರೀತಿಯಿಂದ ನಮಗೂ ರಾಜಕೀಯ ನಾಲೆಜ್ ಇರ್ಬೋದು, ಜನಪರ ಕಾಳಜಿ ಇರ್ಬೋದು, ಸಾಮಾಜಿಕ ಕಳಕಳಿ ನಮ್ಮದು ಫೌಂಡೇಶನ್ ವತಿಯಿಂದ ಜನರ ಸೇವೆ ಮಾಡಿದ್ದೀವಿ. ಮತ್ತೆ ಆದಂಥ ಅಭಿಮಾನಿ ಬಳಗ ಪಕ್ಷದ ಒಲವಿದೆ, ಪಕ್ಷದ ಆಶೀರ್ವಾದ ಇದೆ. ಸತೀಶಣ್ಣ ಜಾರಕಿಹೊಳಿ ಅಂತ ಘಟಾನುಘಟಿಗಳ ನಾಯಕರು ನಮ್ಮ ಬೆನ್ನ ಹಿಂದಿದ್ದಾರೆ. ಅಂದೇ ಪರಿಸ್ಥಿತಿಯಾಗ ಕಾಂಗ್ರೆಸ್ ಪಕ್ಷ ಗೆದ್ದಾಗತ್ತಿ. 2023 ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪ್ರಭಾವ ಹೆಚ್ಚಾಕತ್ತಿ. 12-14 ಸೀಟ್ ನಾವು ಗೆದ್ದೇ ಗೆಲ್ತೀವಿ. ಮುಂಬರುವ ವಿಧಾನಸಭಾ ಚುನಾವಣೆಗೆ ಈ MLC ಚುನಾವಣೆ ದಿಕ್ಸೂಚಿ. ಒಟ್ಟಾರೆ ಗೆದ್ದೇ ಗೆಲ್ತೀರಾ ಈ ಚುನಾವಣೆ? 100% ಗೆಲುವು ಕಾಂಗ್ರೆಸ್ ಪಕ್ಷದ್ದೆ, ನಾವು ಗೆದ್ದೇ ಗೆಲ್ತೀವಿ. ಕೊನೆ ಪ್ರಶ್ನೆ, ಕೊನೆಯದಾಗಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ನಾವೇನು ಕೇಳಿಕ್ಕೆ ಬಯಸ್ತೀರಾ? ಗ್ರಾಮ ಪಂಚಾಯತ್ ಸದಸ್ಯರು, ಪ್ರಜ್ಞಾವಂತ ಮತದಾರರು, ಜನಪ್ರತಿನಿಧಿಗಳು, ಅವರು ಎಲ್ಲ ರಾಜಕಾರಣ ನೋಡಿ ಆರಿಸಿ ಬಂದಿರ್ತಾರೆ. ನನಗೊಂದು ಅವಕಾಶ ಕೊಡಿ. ಜಿಲ್ಲೆಯ ವಿವಿಧ ನಾಯಕರಿಗೆ ತಾವು ಅವಕಾಶ ಕೊಟ್ಟಿದ್ದಾರೆ ತಮ್ಮ ಸೇವೆ ಮಾಡೋಕ್ಕೆ. ನಾನು ಹೊಸ ಹುರುಪೈತಿ, ನನಗೂ ಒಂದು ಅವಕಾಶ ಕೊಡಿ, ಕಲಿತಾವದನ್ನು ವಿದ್ಯಾವಂತರಿಗೆ ಖಂಡಿತವಾಗಿ ನಿಮ್ಮ ಆಶಯಗಳಿಗೆ ಚುಕ್ಕಿ ತರದಂಥ ನಿಮ್ಮ 6 ವರ್ಷ ಹಗಲಿರಲು ನಿಮ್ಗೆ ಸೇವೆ ಕೊಡ್ತೀನಿ. ನಿಮ್ಗೆ ನಿಮ್ಮ ಪರವಾಗಿ ವಿಧಾನಸೌಧದಲ್ಲಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತೇನಂತ ಈ ಸಂದರ್ಭದಲ್ಲಿ ಹೇಳಿದೆ. ಇವಿಷ್ಟು ಒಟ್ಟಾರೆ ಶಿಕ್ರೆ ಗೊತ್ತಾಯ್ತಲ್ಲ, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಶ್ರೀ ಚಂದ್ರ ಜಟ್ಟಿವಳಿಯವರ ಅಭಿಪ್ರಾಯ. ನಮಸ್ಕಾರ, ಥ್ಯಾಂಕ್ ಯು ಬಸವರಾಜ್.